ರಂಜಿತಾ ದುನಿಯಾಗೆ ಸ್ವಾಗತ. ನಾನಿವತ್ತು ಈ ವಿಡಿಯೋದಲ್ಲಿ ಬೇಬಿ ಎಸ್ಪೆಷಲಿ ನ್ಯೂ ಬಾರ್ನ್ ಬೇಬೀಸು ಸ್ಟಾರ್ಟಿಂಗ್ 6 ಮಂತಲ್ಲಿ ಹೆಚ್ಚಾಗಿ ಬಿಕ್ಕಳಿಸ್ತಾರೆ. ಏನಕ್ಕೆ ಈ ಥರ ಬಿಕ್ಕಳಿಕೆ ಬರುತ್ತೆ, ಯಾವ ರೀಸನ್ಗೆ ಈ ಹಿಕಪ್ಸ್ ಬರುತ್ತೆ, ಆಮೇಲೆ ಈ ಥರ ಬಿಕ್ಕಳಿಸೋದು ನಾರ್ಮಲ್ಲ, ಇದೆಲ್ಲರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಪ್ಲಸ್ ಹೋಮ್ ರೆಮಿಡೀಸ್ನ ಯಾವ ಥರ ನಾವು ಅಂದರೆ ಫಿಸಿಕಲಿ ನಾವು ಆ ಬಿಕ್ಕಳಿಕೆನ ನಿಲ್ಲಿಸೋದಕ್ಕೆ ಏನೆಲ್ಲ ಹೋಮ್ ರೆಮಿಡೀಸ್ ಇರುತ್ತೆ ಇದೆಲ್ಲರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಫಸ್ಟು ಇದು ನಾರ್ಮಲ್ ಅಂತ ಒಂದು ಕ್ವಶನ್ ಬರುತ್ತೆ. ಡೆಫಿನೆಟಾಗಿ ನಾರ್ಮಲ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದಾಗ ಈ ಥರ ಹಿಕಪ್ಸು ಯಾವಾಗ ಅಂತಂದಾಗ ಬೇಬಿ ಬ್ರೆಸ್ಟ್ ಫೀಡ್ ಮಾಡಿದಾಗ ಅವ್ರ ಬಾಟಲ್ ಫೀಡ್ ಮಾಡಿದಾಗ ಏನಾಗುತ್ತೆ, ಅದು ಲ್ಯಾಚ್ ಮಾಡಿದಾಗ ಫ್ರೆಂಡ್ಸ್ ಇದರಲ್ಲಿ ಏರ್ ಇಂಟೇಕ್ ಜಾಸ್ತಿ ತಗೊಳ್ಳೋದ್ರಿಂದ ಮಗುವಿನ ಹೊಟ್ಟೆಯೊಳಗಡೆ ಈ ಏರ್ ಹೋಗೋದ್ರಿಂದ ನಿಮಗೆ ಏನಾಗುತ್ತೆ, ಸ್ಟಮಕ್ ಬ್ಲೋಟಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಯಾವಾಗ ಈ ಥರ ಬ್ಲೋಟಿಂಗ್ ಸ್ಟಾರ್ಟ್ ಆಗುತ್ತೆ ನೋಡಿ, ಈ ಬೇಬಿ ಡೈಜೆಸ್ಟಿವ್ ಸಿಸ್ಟಮ್ ನಿಧಾನವಾಗಿ ಡೆವಲಪ್ ಆಗೋದ್ರಿಂದ ಈ ಥರ ಕೆಲವೊಂದು ಸಲ ಈ ಬಿಕ್ಕಳಿಕೆ ಬರೋದು ಸಾಮಾನ್ಯ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಬ್ರೆಸ್ಟ್ ಫೀಡ್ ಮಾಡಿದಾಗ ಅವ್ರು ಟಾಪ್ ಫೀಡ್ ಆದ ಫಾರ್ಮುಲಾ ಮಿಲ್ಕ್ ಬಾಟಲ್ ಫೀಡ್ ಮಾಡಿದಾಗ ಈ ಥರದ್ದೆಲ್ಲ ನಮಗೆ ಸಮಸ್ಯೆಗಳು ಎದುರಿಸ್ಬೋದು. ಯಾಕೆಂದರೆ ಏರ್ ಜಾಸ್ತಿ ತೊಗೊಳ್ಳೋದು, ಈ ಏರ್ ಇಂಟೇಕ್ ಜಾಸ್ತಿ ಮಾಡೋದ್ರಿಂದ ಕೋಲಿಕು ಆಮೇಲೆ ಸ್ಟಮಕ್ ಪೇನ್ ಈ ಥರದ್ದೆಲ್ಲ ಸಮಸ್ಯೆಗಳು ನ್ಯೂ ಬಾರ್ನ್ ಬೇಬೀಸಲ್ಲಿ ಬರೋದು ತುಂಬಾ ಸಹಜ ಅಂತಲೇ ಹೇಳ್ಬೋದು. ಇದು ಒಂದು ರೀಸನ್ ಅಂತಲೇ ಹೇಳ್ಬೋದು. ಎರಡನೇದು, ನಿಮ್ಮ ಮಗುವಿನ ಡೈಜೆಷನ್ ಸಿಸ್ಟಮ್ ತುಂಬ ನಿಧಾನವಾಗಿ ಡೆವಲಪ್ ಆಗ್ತಾ ಇರೋದ್ರಿಂದ, ಸ್ಟಾರ್ಟಿಂಗಲ್ಲಿ ಅದು ಏನು ಸಾಲಿಡ್ ತೊಗೊಳ್ಳೋವಷ್ಟು ಅವ್ರ ಡೈಜೆಷನ್ ಆಗುವಷ್ಟು ಕೆಪ್ಯಾಸಿಟಿ ಇಲ್ಲದೆ ಇರೋದ್ರಿಂದ, ಪ್ಲಸ್ ನಿಮಗೆ ಏರ್ ಇಂಟೇಕ್ ಆಗೋದ್ರಿಂದ ಈ ಥರ ಬಿಕ್ಕಳಿಕೆಗಳು ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಡಾಕ್ಟ್ರು ಹೇಳ್ತಾರೆ ನೋಡಿ, ಸ್ಟಾರ್ಟಿಂಗ್ 6 ಮಂತ್ವರೆಗೂ ಬ್ರೆಸ್ಟ್ ಫೀಡೇ ಮಾಡಿ, ಬೇರೆ ಯಾವುದೇ ಪದಾರ್ಥನ ಸಾಲಿಡ್ ಫುಡ್ನ ಕೊಡಲೇಬೇಡಿ. ಯಾಕೆ ಅಂತಂದರೆ ಇದೇ ರೀಸನ್ಗೆ ಅಂತಲೇ ಹೇಳ್ಬೋದು. ಡೈಜೆಷನ್ ಸಿಸ್ಟಮ್ ನಿಧಾನವಾಗಿ ಡೆವಲಪ್ ಆಗೋದ್ರಿಂದ ಮಗುವಿಗೆ ಡೈಜೆಷನ್ ಅವರ ಜೀರ್ಣಕ್ರಿಯೆ ಸರಿಯಾಗಿ ಆಗದೆ ಇರೋದ್ರಿಂದ ಈ ಥರ ಸಮಸ್ಯೆಗಳು ಬರುತ್ತೆ. ಅದಕ್ಕೆ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಸ್ಟಾರ್ಟಿಂಗ್ 6 ಮಂತ್ ಈ ಬ್ರೆಸ್ಟ್ ಫೀಡ್ ಮಾಡಿ, ಮಿಲ್ಕ್ ಬಿಟ್ಟು ಬೇರೆ ಏನು ಕೊಡಬೇಡಿ ಅಂತ ಇದೇ ರೀಸನ್ಗೆ ಹೇಳೋದು. ಇದು ಎರಡನೇ ರೀಸನ್ ಆಗಿರ್ಬೋದು ಫ್ರೆಂಡ್ಸ್. ಇದು ಮೂರನೇದು, ಏನಾದರೂ ಲಂಗ್ಸ್ ಅಲರ್ಜಿ ಏನಾದರೂ ಇದ್ದರೆ ಈ ಥರನೂ ಹಿಕಪ್ಸ್ ಪ್ರಾಬ್ಲಮ್ ಅವ್ರ ಬಿಕ್ಕಳಿಕೆ ಪ್ರಾಬ್ಲಮ್ ಬರ್ಬೋದು. ನಾಲ್ಕನೇ ರೀಸನ್ ಬಂದ್ಬಿಟ್ಟು ಗ್ಯಾಸಿ ಆಗಿದ್ರೆ, ಕೋಲಿಕ್ ಅಂದರೆ ನಾನು ಹೇಳಿದ್ನಲ್ಲ, ಯಾವಾಗ ಬ್ರೆಸ್ಟ್ ಫೀಡ್ ಮಾಡಿದಾಗ ಅವ್ರ ಬಾಟಲ್ ಫೀಡ್ ಮಾಡಿದಾಗ ಬೇಬಿ ಅವ್ರ ಗಾಳಿನ ಕುಡಿಯೋದು ಜಾಸ್ತಿ ಆಗೋದ್ರಿಂದ ಸೊ ಮಗುವಿನ ಹೊಟ್ಟೆ ಬ್ಲೋಟ್ ಆಗುತ್ತೆ. ಅದು ಮಗುವಿನ ಹೊಟ್ಟೆ ಒಳಗಡೆ ಈ ಏರ್ ಪ್ರಮಾಣ ಜಾಸ್ತಿ ಇರೋದ್ರಿಂದ ಅದು ಗ್ಯಾಸ್ಟ್ರಿಕ್ ಆಗಿ ಆಮೇಲೆ ಕ್ರಮೇಣ ಆ ಥರ ಬಿಕ್ಕಳಿಕೆನೂ ಬರ್ಬೋದು ಅಂತಲೇ ಹೇಳ್ಬೋದು. ಇದು ಐದನೇದು, ಎಕ್ಸೆಸಿವ್ ಫೀಡಿಂಗ್ ಅವ್ರು ಓವರ್ ಫೀಡ್ ಮಾಡಿದ್ರೆ ಈ ಥರ ಸ್ಟಮಕ್ ಬ್ಲೋಟಿಂಗ್ ಮತ್ತು ಹಿಕಪ್ಸು ಸಾಮಾನ್ಯವಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಾರ್ಮಲಾಗಿ ಹಿಕಪ್ಸು ಅವ್ರ ಬಿಕ್ಕಳಿಗೆ 10 to 15 ಮಿನಿಟ್ಸ್ ಇರುತ್ತೆ, ಆಮೇಲೆ ತನ್ನಿಂತಾನೇ ಹೋಗುತ್ತೆ ಅಂತಲೇ ಹೇಳ್ಬೋದು. ವೇಳೆ 15 ಮಿನಿಟ್ಸ್ ಆದ್ರೂ ನಿಮಗೆ ಬಿಕ್ಕಳಿಕೆ ಹೋಗ್ತಾ ಇಲ್ಲ ಅಂತಂದಾಗ ಒಂದೇ ಸಲ ನೀವು ಪೀಡಿಯಾಟ್ರಿಷಿಯನ್ಸಲ್ಲಿ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಸೊ ಯಾವುದೆಲ್ಲ ಟಿಪ್ಸ್, ಹೋಮ್ ಟಿಪ್ಸ್ನ ಫಾಲೋ ಮಾಡ್ಬೋದು ಈ ಥರ ಬಿಕ್ಕಳಿಕೆ ಸ್ಟಾಪ್ ಮಾಡೋದಕ್ಕೆ ಅಂತಂದಾಗ, ಸೊ ಒಂದು ವೇಳೆ ನಾನು ಹೇಳಿದ್ನಲ್ಲ, ಬಿಕ್ಕಳಿಕೆ ಸ್ಟಾರ್ಟ್ ಆಗೋದು ಈ ಬ್ಲೋಟಿಂಗ್ ಆದಾಗ, ಸ್ಟಮಕ್ ಬ್ಲೋಟಿಂಗ್ ಆದಾಗ, ಅವರು ಗಾಳಿ ಇಂಟೇಕ್ ಜಾಸ್ತಿ ಆದಾಗ, ಆವಾಗ ಕೆಲವರು ಗ್ರೈಪ್ ವಾಟರ್ನ ಯೂಸ್ ಮಾಡ್ತಾರೆ ಸ್ಟಮಕ್ ಪೇನ್ ಅವ್ರ ಸ್ಟಮಕ್ ಬ್ಲೋಟಿಂಗ್ ಇದ್ದಾಗ ಜೀರ್ಣಕ್ರಿಯೆ ಕರೆಕ್ಟಾಗಿ ಆಗೋದಕ್ಕೆ. ಬಟ್ ಕೆಲವರು ಡಾಕ್ಟರ್ ಸಜೆಷನ್ ಪ್ರಕಾರ ಗ್ರೈಪ್ ವಾಟರ್ ಕೊಡಬಾರ್ದು ಅಂತ ಅಂತಾರೆ. ನಿಮ್ಮ ಪೀಡಿಯಾಟ್ರಿಷಿಯನ್ ಅವ್ರು ನಿಮ್ಮ ಡಾಕ್ಟರ್ ಸಲಹೆ ಮೇರೆಗೆ ಗ್ರೈಪ್ ವಾಟರ್ ಕೊಡ್ಬೋದಾ ಇಲ್ವಾ ಅಂತ ಡಿಸ್ಕಸ್ ಮಾಡಿಕೊಂಡು ಈ ಥರ ಕೊಡೋದು ಒಳ್ಳೆಯದು. ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಎರಡನೇದು, ನಾನು ಆಲ್ರೆಡಿ ಹೇಳ್ದಂಗೆ ಬೇಬಿ ಬ್ರೆಸ್ಟ್ ಫೀಡ್ ಮಾಡಿದಾಗ ನಿಮಗೆ ಈ ಥರ ಈ ಏರ್ ಇಂಟೇಕ್ ಜಾಸ್ತಿ ಆಗುತ್ತೆ. ಪೊಸಿಷನ್ ಚೇಂಜ್ ಮಾಡ್ಕೊಳ್ಳೋದು, ಫೀಡಿಂಗ್ ಪೊಸಿಷನ್ನ ಚೇಂಜ್ ಮಾಡ್ಕೊಳ್ಳೋದು, ಅಂದರೆ ನಿಮ್ಮ ಸ್ಕಿನ್ ಟು ಸ್ಕಿನ್ ಟಚ್ ಆಗೋ ತನಕ ಬೇಬಿನ ಮುಂದಕ್ಕೆ ಇದು ಮಾಡಿಕೊಂಡು ಫೀಡ್ ಮಾಡೋದ್ರಿಂದ ನಿಮಗೆ ಈ ಥರ ಬಿಕ್ಕಳಿಗೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಮೂರನೇದು, ಬಾಟಲ್ ಫೀಡಲ್ ಬದಲು ಸ್ಟಾರ್ಟಿಂಗ್ 3 ಮಂತು ಈ ಒಳ್ಳೆ ಬರುತ್ತೆ ನೋಡಿ, ಒಳ್ಳೆ ಅದರಲ್ಲೇ ಕುಡಿಸಿದ್ರೆ ಒಳ್ಳೆಯದು. ಯಾಕೆಂತಂದರೆ ಬಾಟಲ್ ಫೀಡ್ ಮಾಡಿದ್ರೆ ನಿಮಗೆ ಈ ಥರ ಕೋಲಿಕ್ ಆಗಿರ್ಬೋದು, ಆಮೇಲೆ ಗಾಳಿ ಇಂಟೇಕ್ ಜಾಸ್ತಿ ಇರೋದು, ಸೊ ಅದರಿಂದಾಗಿ ಬೇಬಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ಸು ಇರುತ್ತೆ. ಅದನ್ನ ಅವಾಯ್ಡ್ ಮಾಡೋದೇ ನೀವು ಒಳ್ಳೆಯಲ್ಲೇ ಯೂಸ್ ಮಾಡಿ, ಕ್ರಮೇಣ ನೀವು ಬಾಟ್ಲ್ ಇಂಟ್ರೊಡ್ಯೂಸ್ ಮಾಡ್ಬೋದು. ಆಮೇಲೆ ನಾಲ್ಕನೇದು ಹೋಮ್ ಟಿಪ್ಸ್ ಏನು ಈ ಥರ ಬಿಕ್ಕಳಿಗೆ ಬಂದೆ ಅಂತಂದರೆ, ಬ್ಯಾಕ್ ಮಸಾಜು, ಲೈಟಾಗಿ ಟಮ್ಮಿ ಮಸಾಜು ಈ ಥರದ್ದೆಲ್ಲ ಮಾಡಿಕೊಂಡು ಬಿಕ್ಕಳಿಗೆನ ಕಡಿಮೆ ಮಾಡ್ಬೋದು ಅಂತ ಹೇಳ್ಬೋದು. ನೆಕ್ಸ್ಟು ಹೋಮ್ ರೆಮಿಡಿ ಏನು ಅಂತಂದರೆ, ಬರ್ಪಿಂಗ್ ತುಂಬ ಮುಖ್ಯ ಫ್ರೆಂಡ್ಸ್. ನಿಮ್ಮ ಎವ್ರಿ ಬ್ರೆಸ್ಟ್ ಫೀಡ್ ಆದಾಗ ಅವ್ರ ಎವ್ರಿ ಬಾಟಲ್ ಟಾಪ್ ಫೀಡ್ ಆದಾಗ ನೀವು
ಬರ್ಪ್ ಮಾಡಲೇಬೇಕಾಗುತ್ತೆ. ಇದರಿಂದಾಗಿ ಗಾಳಿ ಹೊರಗೆ ಬರೋದ್ರಿಂದ ನಿಮಗೆ ಮಗುವಿಗೂ ಸಮಾಧಾನ ಆಗುತ್ತೆ. ಇಲ್ಲ ಅಂತಂದರೆ ಈ ಥರ ಬಿಕ್ಕಳಿಕೆಗಳು ಸ್ಟಾರ್ಟ್ ಆಗುತ್ತೆ, ಅವ್ರ ಕೋಲಿಕ್ ಪ್ರಾಬ್ಲಮ್, ಸ್ಟಮಕ್ ಪೇನ್ ಅವ್ರ ಸ್ಟಮಕ್ ಬ್ಲೋಟಿಂಗ್ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ ಹೇಳ್ಬೋದು. ಲಾಸ್ಟಲ್ಲಿ ಒಂದು ವೇಳೆ ನಿಮಗೆ ತುಂಬ ಓವರ್ ಫೀಡ್ ಮಾಡ್ತಾ ಇದ್ದೀರ ಅಂತಂದರೆ ಮಕ್ಕಳು ವಾಮಿಟ್ ಮಾಡ್ಕೊಳ್ಳೋ ಚಾನ್ಸಸ್ಸು ಇರುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡೋದಕ್ಕೆ ನೀವು ಕರೆಕ್ಟಾಗಿ ಎವ್ರಿ 3 ಇಯರ್ಸ್ಗೆ ಒಂದ್ಸಲ ಅದು ಎಷ್ಟು ಕುಡಿಯುತ್ತೋ ಫೋರ್ಸ್ಫುಲಿ ಎಲ್ಲ ಕುಡಿಸೋದಕ್ಕೆ ಹೋಗಬೇಡಿ, ಇಲ್ಲಾಂತಂದರೆ ವಾಮಿಟ್ ಮಾಡ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಅದನ್ನ ಅವಾಯ್ಡ್ ಮಾಡಿ. ಆಮೇಲೆ ಈ ಒಂದು ವೇಳೆ ಈ ಬಿಕ್ಕಳಿಕೆ 20 ನಿಮಿಷಕ್ಕಿಂತನೂ ಜಾಸ್ತಿ ಇದೆ ಅಂತಂದರೆ ಒಂದು ಸಲ ಡಾಕ್ಟರ್ನ ಭೇಟಿ ಮಾಡೋದು ಒಳ್ಳೆಯದು. ಇದು ಮಗುವಲ್ಲಿ ಆಗೋ ಬಿಕ್ಕಳಿಕೆಗಳು ಫ್ರೆಂಡ್ಸ್ ಇದರಲ್ಲಿ. ಸೊ ಇದೇ ಥರ ನನ್ನ ವೀಡಿಯೋನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಯಾಕೆಂದರೆ ನಾನು ಏನೇ ವಿಡಿಯೋ ಆಗ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಇದೇ ಥರ ಪ್ರೆಗ್ನೆನ್ಸಿ ಟಿಪ್ಸ್ ಆಗಿರ್ಬೋದು, ಹೆಲ್ತ್ ಕೇರ್ ರೂಟೀನ್ ಆಗಿರ್ಬೋದು, ಬಿಫೋರ್ ಪ್ರೆಗ್ನೆನ್ಸಿ, ಆಫ್ಟರ್ ಪ್ರೆಗ್ನೆನ್ಸಿ, ಬೇಬಿ ಕೇರ್ ಆಗಿರ್ಬೋದು, ಇದೇ ಥರ ಹೆಚ್ಚಿನ ಮಾಹಿತಿಯನ್ನು ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ.